ಪಿಲಿ ಕನ್ನಡ. ಒಂದಾನೊಂದು ಕಾಲದಲ್ಲಿ ಸುಂದರವಾದ ಮಲೆನಾಡಿನ ಒಂದು ಪುಟ್ಟ ಹಳ್ಳಿಯಲ್ಲಿ ಪುಣ್ಯಕೋಟಿ ಎಂಬ ಹಸು ಇತ್ತು. ಅದು ಬಂಗಾರದ ಬಣ್ಣದ ಹಸು. ಹಾಲಿನಂತೆ ಬೆಳ್ಳಗಿರುವ ಮನಸ್ಸು ಅದರದು. ಪುಣ್ಯಕೋಟಿಗೆ ತನ್ನ ಮಗು ಎಂದರೆ ಪ್ರಾಣ. ಆ ಪುಟ್ಟ ಕರು ಅಮ್ಮನ ಹಿಂದೆ ಹಟ್ಟಿಯ ತುಂಬೆಲ್ಲ ಓಡುತ್ತಿತ್ತು. ಬೆಳಗ್ಗೆ ಸೂರ್ಯ ಮೂಡಿದಾಗ ಹಳ್ಳಿಯ ಹಸುಗಳೆಲ್ಲ ಗುಂಪಾಗಿ ಕಾಡಿನ ಕಡೆಗೆ ಹೊರಟವು. ಪುಣ್ಯಕೋಟಿ ಕೂಡ ತನ್ನ ಗೆಳತಿಯರಾದ ಗಂಗೆ ತುಂಗೆಯರ ಜೊತೆ ಹೆಜ್ಜೆ ಹಾಕಿತು. ಕಾಡಿನ ಹಾದಿಯಲ್ಲಿ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಹಕ್ಕಿಗಳು ಸುಂದರವಾಗಿ ಹಾಡುತ್ತಿದ್ದವು. ಪುಣ್ಯಕೋಟಿ ಬೆಟ್ಟದ ಸಾಲಿನಲ್ಲಿ ಹಸಿರು ಹಸಿರಾದ ಹುಲ್ಲನ್ನು ಮೀಯುತ್ತಾ ತನ್ನ ಮಗುವಿನ ನೆನಪಲ್ಲಿ ಕಾಲ ಕಳೆಯಿತು. ಸಂಜೆಯಾಯಿತು. ಆಕಾಶ ಕೆಂಪಾಯಿತು. ಹಕ್ಕಿಗಳು ಗೂಡಿಗೆ ಮರಳಿದವು. ಪುಣ್ಯಕೋಟಿ ಕೂಡ ತನ್ನ ಮಗುವಿಗೆ ಹಾಲು ಕೊಡಬೇಕೆಂದು ಆತರದಿಂದ ಮನೆಗೆ ಹೊರಟಿತು. ಅದು ಕಾಡಿನ ಒಂಟಿ ಹಾದಿಯಲ್ಲಿ ಬರುತ್ತಿರುವಾಗ ಇದ್ದಕ್ಕಿದ್ದಂತೆ ಕತ್ತಲೆ ಆವರಿಸಿತು. ಒಂದು ಮರದ ಮರಿಯಿಂದ ಹಸಿದ ಹುಲಿಯೊಂದು ಘರ್ಜಿಸುತ್ತಾ ಹೊರಬಂತು. ಹಾ, ಪುಣ್ಯಕೋಟಿ, ಎಲ್ಲಿಗೆ ಓಡುತ್ತ್ಯಾ? ಎಷ್ಟೋ ದಿನಗಳಿಂದ ನನಗೆ ಊಟವೇ ಸಿಕ್ಕಿಲ್ಲ. ನನ್ನ ಹೊಟ್ಟೆ ಹಸಿವಿನಿಂದ ಉರಿಯುತ್ತಿದೆ. ಇವತ್ತು ನೀನು ನನಗೆ ಸಿಕ್ಕಿಬಿಟ್ಟೆ. ನಿನ್ನ ಮಾಂಸವನ್ನು ನಾನು ಹೊಟ್ಟೆ ತುಂಬ ತಿನ್ನುತ್ತೇನೆ. ಹುಲಿಯ ಕೆಂಡದಂತಹ ಕಣ್ಣುಗಳನ್ನು ನೋಡಿ ಕಾಡಿನ ಮೃಗಗಳೆಲ್ಲ ನಡುಗಿದವು. ಆದರೆ ಪುಣ್ಯಕೋಟಿ ಅಂಜಲಿಲ್ಲ. ಅದು ಕಣ್ಣು ಮುಚ್ಚಿ ತನ್ನ ಮಗುವನ್ನು ನೆನೆಸಿಕೊಂಡಿತು. ನಂತರ ಹುಲಿಯ ಮುಂದೆ ತಲೆಬಾಗಿ ವಿನಯದಿಂದ ಬೇಡಿಕೊಂಡಿತು. ಹುಲಿಯಣ್ಣ, ನೀನು ಕಾಡಿನ ರಾಜ. ನಿನಗೆ ಹಸಿವಾಗಿರುವುದು ನಿಜ. ನನ್ನ ಮಗು ಮನೆಯಲ್ಲಿ ನನಗಾಗಿ ಕಾಯುತ್ತಿದೆ. ಪಾಪ, ಅದಕ್ಕಿನ್ನೂ ಹಸಿವು ಗೊತ್ತಿಲ್ಲ. ಅಮ್ಮ ಬರುತ್ತಾಳೆ ಅಂತ ದಾರಿಯನ್ನೇ ನೋಡುತ್ತಿರುತ್ತದೆ. ದಯವಿಟ್ಟು ನನಗೆ ಒಂದು ಉಪಕಾರ ಮಾಡು. ನಾನು ಮನೆಗೆ ಹೋಗಿ ನನ್ನ ಮಗುವಿಗೆ ಕೊನೆಯ ಬಾರಿ ಹಾಲು ಕುಡಿಸಿ ಬರುತ್ತೇನೆ. ಕೊಟ್ಟ ಮಾತನ್ನು ತಪ್ಪಲಾರೆ. ಸತ್ಯವಾಗಿ ನಾನು ವಾಪಸ್ ಬರುತ್ತೇನೆ ಅಣ್ಣ. ಹುಲಿಗೆ ಅಚ್ಚರಿಯಾಯಿತು. ಹಸುವಿನ ಕಣ್ಣಲ್ಲಿ ಸತ್ಯವಿತ್ತು. ಸರಿ, ಹೋಗಿ ಬಾ. ಆದರೆ ನೆನಪಿರಲಿ, ನೀನು ಬರದಿದ್ದರೆ ನಾನು ನಿನ್ನ ಮನೆಗೆ ಬರುತ್ತೇನೆ ಎಂದು ಹುಲಿ ಹೇಳಿತು. ಪುಣ್ಯಕೋಟಿ ಓಡುತ್ತಾ ಮನೆಗೆ ಬಂದಿತು. ಹಟ್ಟಿಯಲ್ಲಿದ್ದ ಕರು ಅಮ್ಮನನ್ನು ನೋಡಿ ಸಂತೋಷದಿಂದ ಅರಚಿತು. ಪುಣ್ಯಕೋಟಿ ಕಣ್ಣೀರು ಸುರಿಸುತ್ತಾ ತನ್ನ ಮಗುವನ್ನು ಮೈಯೆಲ್ಲ ನೆಕ್ಕಿತು. ಕಂದ, ಇವತ್ತೇ ಕೊನೆ. ಅಮ್ಮ ಕೊಡೋ ಹಾಲು ಇವತ್ತು ಹೊಟ್ಟೆ ತುಂಬ ಕುಡಿ. ಯಾರ ಜೊತೆಯೂ ಜಗಳ ಮಾಡಬೇಡ. ಅಮ್ಮ ಇಲ್ಲದಿದ್ದರೂ ಹಳ್ಳಿಯವರೆಲ್ಲ ನಿನಗೆ ಅಮ್ಮಂದಿರೇ. ಸತ್ಯವಾಗಿ ನಡೆಯುವವನಿಗೆ ದೇವರೆಲ್ಲಿದ್ದಾನೆ ಅಂತ ತೋರಿಸಲು ಅಮ್ಮ ಕಾಡಿಗೆ ಹೋಗಬೇಕು. ನನ್ನನ್ನು ಮರೆತು ಬಿಡು ಮಗು. ಅಮ್ಮ, ಅಮ್ಮ, ನೀನು ಇಲ್ಲದೆ ನಾನು ಹೇಗೆ ಇರಲಿ? ನನ್ನನ್ನು ಬಿಟ್ಟು ಹೋಗಬೇಡ ಅಮ್ಮ. ಹೃದಯ ಭಾರವಾಗಿದ್ದರೂ ಪುಣ್ಯಕೋಟಿ ತನ್ನ ಮಾತನ್ನು ಉಳಿಸಿಕೊಳ್ಳಲು ಕಾಡಿಗೆ ಮರಳಿತು. ಹುಲಿ ಒಂದು ಬಂಡೆಯ ಮೇಲೆ ಕುಳಿತು ಕಾಯುತ್ತಿತ್ತು. ಪುಣ್ಯಕೋಟಿ ನೇರವಾಗಿ ಹುಲಿಯ ಮುಂದೆ ಹೋಗಿ ನಿಂತಿತು. ಹುಲಿಯಣ್ಣ, ನಾನು ಬಂದಿದ್ದೇನೆ. ನನ್ನ ಮಗುವಿಗೆ ಹಾಲು ಕುಡಿಸಿ ಸಾಲ ತೀರಿಸಿದ್ದೇನೆ. ಈಗ ನೀನು ನನ್ನನ್ನು ಸಂತೋಷದಿಂದ ತಿನ್ನಬಹುದು. ಪುಣ್ಯಕೋಟಿಯ ಸತ್ಯವಂತಿಕೆ ಎಂದು ನೋಡಿ ಹುಲಿಯ ಮನಸ್ಸು ನಡುಗಿತು. ಅದರ ಹಸಿವೆಲ್ಲ ಮಾಯವಾಗಿ ಕಣ್ಣಲ್ಲಿ ನೀರು ತುಂಬಿತು. ಅಯ್ಯೋ ಶಿವನೇ, ಎಂತಹ ಪಾಪಿ ನಾನು! ಇಂತಹ ಸತ್ಯವಂತ ಹಸುವನ್ನು ಕೊಲ್ಲಲು ನನ್ನ ಮನಸ್ಸು ಮಾಡಿದ ನಾನು ಬದುಕಿರಬಾರದು ಎಂದು ಅಳುತ್ತಾ ಬೆಟ್ಟದ ತುದಿಗೆ ಓಡಿ ಅಲ್ಲಿಂದ ಆಳವಾದ ಪ್ರಪಾತಕ್ಕೆ ಜಿಗಿದು ಪ್ರಾಣ ಬಿಟ್ಟಿತು. ಪುಣ್ಯಕೋಟಿ ಸುಖವಾಗಿ ಮನೆಗೆ ಮರಳಿತು. ಅಮ್ಮ ಬಂದದನ್ನು ನೋಡಿ ಕರು ಸಂತೋಷದಿಂದ ಕುಣಿತು. ಅಂದಿನಿಂದ ಇಂದಿನವರೆಗೂ ಪುಣ್ಯಕೋಟಿಯ ಸತ್ಯದ ಕಥೆಯನ್ನು ಹಾಡುತ್ತಲೇ ಇದ್ದಾರೆ. ನೆನಪಿಡಿ ಮಕ್ಕಳೇ, ಸತ್ಯವೇ ನಮ್ಮ ತಾಯಿ, ಸತ್ಯವೇ ನಮ್ಮ ತಂದೆ. ನಾವು ಸತ್ಯವಾಗಿ ಬದುಕಿದರೆ ಇಡೀ ಲೋಕವೇ ನಮಗೆ ನಮಿಸುತ್ತದೆ.